ಸತೀಶ, ನೀನು ನೀನು ಯಾವಾಗಲೂ ಬಂದೆ? ಪವಿ, ಸತೀಶನ ಯಾವಾಗಲೂ ಬಂದ? ಸತೀಶನ ನೀನು ಎಷ್ಟೊತ್ತಾಯ್ತು ಬಂದು? ಪವಿ, ಅತ್ತಮ್ಮ, ನಾನು ಯಾವಾಗಾರ ಬಂದಿರಲಿ, ನೀವಿಬ್ರು ಮಾತಾಡ್ತಿದ್ದ ಸುದ್ದಿ ಯಾವುದು? ಬಾಯಿ ಬಿಚ್ಚಿ ನಿಜ ಹೇಳಿದ್ರೆ ಸರಿ ಈಗ, ಇಲ್ಲಾಂದ್ರೆ ನಾನು ಮನಸ್ಸನ್ನ ಆಗಿರಾಕಿಲ್ಲ. ಪವಿ, ನೀನು ಅತ್ತಮ್ಮನ ಕೇಳಿದ್ದೇನ? ನೀವಿಬ್ರು ಮಾತಾಡಿ ಸುದ್ದಿ ಯಾವುದು? ಸತ್ಯವಾಗ್ಲೂ ಬಾಯಿ ಬಿಟ್ಬಿಡಿ, ಸತ್ಯ ಹೇಳ್ರಿ. ಅದು ಅದು ಸತೀಶಣ್ಣ, ಸಸಿ ಅಕ್ಕಂಗೆ ಮಗ ಆಯ್ತಾ ಅಂತವ, ಅದು ಬಿಮನ್ಸೆ ತಿರ್ಗಾ ಅಷ್ಟೇ ಸತೀಶಣ್ಣ. ಪವಿ, ಚಿಕ್ಕ ಹುಡುಗಿ ನೀನು, ಸುಳ್ಳು ಹೇಳ್ಬೇಡ. ನೀವು ಮಾತಾಡ್ತಿದ್ದ ನಾನು ಕೇಳಿಸ್ಕೊಂಡಿನಿ, ಸತ್ಯ ಹೇಳು. ಅದು ಸತೀಶ ಸಮಸ್ಬಿಡ್ಲ, ಅದು ಬೇಕು ಅಂತಾಗಿದ್ದಲ್ಲ ಕಣ್ಲ, ಏನೋ ಆಗೋಯ್ತು ಕಣ್ಲ. ಈ ವಿಷಯ ನಿನಗೆ ಕಾಲು ಬೀಳ್ತೀನಿ ಸತೀಶ. ಸತೀಶ, ನಂದು ಇಟ್ಟವಾಗ್ಲೂ ಬೇಗ ಮಾಡಲಿಲ್ಲ ಸತೀಶ, ನಿನ್ನ ಕಾಲು ಹಿಡ್ಕೋತೀನಿ ಕಣ್ಲ. ನಂದಿರೋದು ಏನು ತಪ್ಪಿಲ್ಲ ಕಣ್ಲ, ಏನೋ ಮಾಡೋಕ್ಕೂ ಏನೋ ಆಗೋಯ್ತು, ನಿನ್ನ ಕಾಲು ಹಿಡ್ಕೋತೀನಿ ಬಿಟ್ಬಿಡಲ್ಲ ಸತೀಶ. ಈ ವಿಷಯ ಇಲ್ಲಿಗೆ ಬಿಟ್ಬಿಡು. ಅದು ಸತೀಶನ ಅತ್ತಮ್ಮ, ನೀನು ಇಂಥ ಕೆಟ್ಟಿ ಹೋಗ್ತೆ ತೋರಿಸೋ ಹೆಂಗ್ಸು ಅಂತ ನಾನು ಅನ್ಕೊಂಡಿರಲಿಲ್ಲ. ನಿನಗೆ ನನ್ನ ಮೇಲೆ ಹೊಟ್ಟೆ ಕಿಚ್ಚಿಗೆ, ನನ್ನ ಮಗಿಗೆ ಹುಟ್ಟದೇ ಇರೋ ಮಗಿಗೆ ನೀನು ಐಸ ಹಾಕಿದ್ದು. ಥೂ, ನಿನ್ನಂತೋಳು ಹೆಣ್ಣಲ್ಲ, ಹೆಮ್ಮಾರಿ. ಪವಿತ್ರ, ನೀನು ನನ್ನ ತಂಗಿಗಿಂತ ಹೆಚ್ಚಾಗಿದ್ದು ನೋಡಿದ್ನಲೆ, ಈ ವಿಷಯ ನೀನು ಮುಚ್ಚಿಕ್ಬಿಟ್ಟ ನನ್ನಿಂದ. ಅತ್ತಮ್ಮ, ತಂದೆ ತಾಯಿ ಇಲ್ದೋನು ಅಂತ ಸಾಕಿದ್ದಕ್ಕೆ ನೀವೇನೇ ಮಾಡೋರು ಏನೇ ಅಂದ್ರೂ ನೀವೇ ತಂದೆ ತಾಯಿ ಅಂದ್ಕೊಂಡೆ. ನೀನು ಇಂಥ ಕೆಲಸ ಮಾಡ್ತೀಯ ನಾನು ಕನ್ಸಲ್ಲೂ ಎನ್ಸಿರಲಿಲ್ಲ ಅತ್ತಮ್ಮ. ಸತೀಶ, ನೀನು ಕಾಲು ಬಿಡ್ತೀನಿ ಕಣ್ಣ, ನಾನು ದೊಡ್ಡೋಳಾರು ಪರವಾಗಿಲ್ಲ, ಇದೊಂದು ವಿಷಯದ ಸಮಸ್ಬಿಡ್ಲ. ಯಾರು ನಿಮಗೆ ತಿರ್ಗಿ ಒಳ್ಳೇದು ಮಾಡ್ತೀನಿ ಕಣ್ಣ, ಅದು ಏನೋ ಮಾಡೋಕ್ಕೂ ಏನೋ ಹೋಗೋ ಸತೀಶ. ನೀನು ದಯವಿಟ್ಟು ಇದೊಂದು ವಿಷಯ ಯಾರಿಗೂ ಹೇಳ್ಬೇಡ ಕಣ್ಣ. ನಿಮ್ಮ ಮಾವನ ಕಿವಿ ಬಿದ್ದರೆ ನನ್ನ ಹುಟ್ಟಲಿಲ್ಲ ಅನ್ಸ್ಬಿಡ್ತಾರೆ, ಸಸಿ ಕೇಳಿಸ್ಕೊಬಿಡ್ತಾಳೆ. ಸುಮ್ಕಿಲ್ಲ ನಿಂಗೆ